6.5 days record ನಂದು 5 ನಿಮಿಷನೂ ಮಲಗಿಲ್ಲ ಈಗ ನನ್ನ ಮಗನೇ ಒಂದು 2 ದಿನ ಅಗಲು ರಾತ್ರಿ ಕೆಲಸ ಮಾಡಿದ್ರೆ ಸಿಕ್ಕಾಬಿಡ ಟೈರ್ಡ್ ಆಗಿದೀನಿ ನಾನು ಡಿಸ್ಟರ್ಬ್ ಆಗಿ ಡಿಸ್ಟರ್ಬ್ ಮಾಡಬೇಡ ನಾನು ಮಲಗ್ತೀನಿ ಅಂತಾನೆ ಈಗಿನ ಯಂಗ್ಸ್ಟರ್ಸ್ ಗೆ ಕರೆಕ್ಟ್ ಅದಲ್ಲ ಅರ್ಥ ಆಗಲ್ಲ ಸೋ ಟೆಕ್ನಿಕಲಿ ಟ್ರಾನ್ಸ್ಲೇಟ್ ಫಸ್ಟ್ ಫಿಲ್ಮ್ ಎಡಿಟ್ ಮಾಡಿದ್ದು ಬಟ್ ರಿಲೀಸ್ ಆಗಿದ್ದು ಮತ್ತೆ ಹಿಡಿತಕೋಗಿಲ್ಲ ಅವರ 25th ವೆಡ್ಡಿಂಗ್ ಆನಿವರ್ಸರಿ 40 ಜನನ ಕರ್ಕೊಂಡು ಹೋದ್ರು तिरुपति विष्णु सर स्वंत खर्चल नाक टी टी मे कर्क अद्वे नानू अदृष्ट अंत यादव जी मग अंत दादा गोत तक नानून कर्द या अस्ट डैरेक्टर केस आर्टिस्ट हाकु अंत फस्ट है सीरियल मुंचे इन टापिक मरते नान पितामह सारी पवित्र पापी सीरियल नड़ती मलयम सिम पवित्र पापी सिम नड़ती नाने असोसियेट नाने असिसटेंट बेरे यार असिसटेंट आग इन शेड्यूल सेवन शेड्यूल ऐनो नन के रविम करद ए बारो शेड्यूल शुरू आगता है नानते मम ईर आगे इश् ग्याप बीतल और करद नान हूँ अंदटे इलसमी नंबिट्रे बेरे यारू असिसटेंटे कन्ड बर ओद बर सो इट्स टोटली डिपेंड ऑन यू टोटली डिपेंड ऑन मी नान हेंगे बिट बरली अंत कोप बंत फस्ट वो कोप ऐन ना आर्टिस्ट एडिटर डायरेक्टर मेरे अंदक नान मल मार्ता और केदे ओकबिटे आलि बेरे कड़े मल मार्ता सारी मन मंत्रालय आर्टिस्ट आगे बेरे कड़े आक्टिबिटे और कोप आयो नानु बेरवर हत्र होंगे इतमे अंत अद कोप आते स्वल्प दिन मतबिट् इन आयता ही स्टाप टाकिंग विथ मी नेक्स्ट फिल्म नान करी और असोसियेट आगे केस आ टाइमल बी सुरेश अलग सेरक हरके कुरी नेक्स्ट फिल्म सो इदोंदु घटने इवेंट अदरिंद चेंज आगिद्दु नन्न ट्रैक चेंज आगिद्दु प्रीति प्रेम आदमेले सी कै चंद्रु ओंदु घटने सुत्त अंत ओंदु सीरियल माडिद्रु अदरल्लि एरडु एपिसोड ओंदु कथे दट इस वेन ऐ मेट सीमा कोनेटि नम्म वेंकी सर अवर श्रीमति शी वाज सो नाइस पर्सन सच ए ब्यूटिफुल पर्सन इनसाइड एंड औट्सैड I have spent some real good time with her. Our mane bhi hogi dini, our tandu thay nalla meet madhi dini. I am really good friends. But nandiye at time nalla gotti nila. They both are in love and they are going to get married anta. Amel, I came to know and she told me this and I was very happy. I blessed her. I gave her my best wishes. So alinda mundukke prana snehita. सो बेळगे शूटिंग होगे संजे बंद एडिटिंग मे आर दिन सतत हगलू रात्रि केस ने वयसली हंगित्तु एनर्जी जोश इत्तु जोश इत्तु एनर्जी इत्तु सपोर्ट इत्तु कॉन्फिडेंस इत्तु सो माड़े मंडे टू साटर्डे साटर्डे नाइट एरडु गंटे मूरु गंटे इन्नु ओंदु रील एनो बैलेंस इदे रेडी माडक्के डब्बिंग मंडे इंद डब्बिंग संडे हालिडे सेकेंड संडे ಕೆಲಸ ಮಾಡಂಗಿಲ್ಲ ಕೆಲಸ ಮಾಡಿದ್ರೆ ಎಡಿಟರ್ಸ್ ಅಸೋಸಿಯೇಷನ್ ಫೈನ್ ಕಟ್ಟಬೇಕು ಆ ತರ ರೂಲ್ಸ್ ಇತ್ತು ಇವಾಗ ಇದೆ ಅಂತ ಅನ್ಕೋತೀನಿ ನಾನು ಸೋ ಕೆಲಸ ಮಾಡಕಾಗಲ್ಲ ಬೆಳಗಿಂತ ಯಾವತ್ತಂಗ ಕೆಲಸ ಮಾಡಬೇಕು 2 ಗಂಟೆಗೆ ಕಣ್ಣು ಔಟ್ ಫೋಕಸ್ ಆಗಿ ಸ್ಟಿಂಗ್ ಡೆಕ್ ಮೇಲೆ ಅದು ಬಿದ್ದೋಗ್ಬಿಟ್ಟೆ ನಾನು ನನಗೆ ಗೊತ್ತೇ ಇಲ್ಲ ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ ಸ್ವಲ್ಪ ಹೊತ್ತು ಆದಮೇಲೆ ಕಣ್ಣು ಬಿಟ್ಟು ನೋಡ್ತೀನಿ ಸಂಡೇ ಈವನಿಂಗ್ 6:00 ಉದಯ್ ಫೋನ್ ಮಾಡಿದ್ರು ಹೆಚ್ಚ ಬಂತೇನಪ್ಪ ಅಂತ ಹೌದು ಏನಾಯ್ತು ಈ ತರ ನಿನ್ನ ಪ್ರಜ್ಞೆ ತಪ್ಪಿದ್ಬಿಟ್ಟೆ ನಾನು 108 ರಾಮು ಅಂತ ಇದ್ದರು ಬಾರ್ಬರ್ ಫಿಲ್ಮ್ಸ್ ಎಲ್ಲ ಪಿಕ್ಚರ್ಸ್ಗೂ ಅವರು ಪರ್ಮನೆಂಟ್ ಡ್ರೈವರ್ ಅವರ ಕಾರ್ಗೆ 108 ರಾಮು ಅಂತಾನೆ ಹೆಸರು ನಾನು ರಾಮು ಇಬ್ರು ನಿನ್ನ ಎತ್ಕೊಂಡು ಹೋಗಿ ಹೋಟೆಲ್ ರೂಮಲ್ಲಿ ಮಲಗಿಸಿ ರಿಸೆಪ್ಷನ್ಗೆ ಹೋಗ್ಬಿಟ್ಟು ಬಂದ್ರಪ್ಪ ಅಂತ ಹೌದಾ ಅಂತ ಥ್ಯಾಂಕ್ಸ್ ಹೇಳಿದೆ ಆಮೇಲೆ 7:30 ಅಷ್ಟೊತ್ತಿಗೆ ಊಟ ಮಾಡಿ ಮತ್ತೆ ಮಲ್ಕೊಂಡೆ माने बेगे 6.5 days रेकॉर्ड नंदु 5 निमिषनू मलगिल्ल नन्न मगने ओंदु 2 दिन अगलु रात्रि केलस माडिद्रे सिक्काबिड टैर्ड आगिदीनि नानु डिस्टर्ब आगि डिस्टर्ब माडबेड नानु मलगुत्तीनि अंताने
ಅವನು ತುಂಬಾ ಡ್ರಾಯಿಂಗ್ಸ್ ಇರುತ್ತೆ ಆರ್ಕಿಟೆಕ್ಚರ್ ಎಲ್ಲ ಸೊ ಅವನಿಗೆ ಹೇಳಿದ್ರೆ ನೀನು ಬರೀ ಇದೇ ಕತೆ ಹೇಳ್ತೀಯ ಈಗಿನ ಯಂಗ್ಸ್ಟರ್ಸ್ಗೆ ಅದೆಲ್ಲ ಅರ್ಥ ಆಗಲ್ಲ ಸೊ ಬಟ್ ಆ ಥರ ಸಮಯ ನಾವು ಸ್ಪೆಂಡ್ ಮಾಡಿದ್ದೀವಿ ಸೊ ಮಂಡೇ ಮಾರ್ನಿಂಗ್ ಎಲ್ಲ ರೀಲ್ಸ್ ಕಳಿಸ್ಬಿಟ್ಟೆ ಈ ಥರ ಸಿಕ್ಸ್ ಆ್ಯಂಡ್ ಹಾಫ್ ಡೇಸ್ ನಾನು ವರ್ಕ್ ಮಾಡಿದೆ ಹಗಲು ರಾತ್ರಿ ಕೆಲಸ ಮಾಡಿದೆ ಅನ್ನೋದು ಭಾರ್ಗವ್ ಸರ್ಗೆ ಜಸ್ಟ್ ಒನ್ ಮಂತ್ ಬ್ಯಾಕ್ ತನಕ ಗೊತ್ತಿಲ್ಲ ಈ ಮೊನ್ನೆ ತನಕ ಗೊತ್ತಿಲ್ಲ ಅವ್ರಿಗೆ ಯಾವುದೋ ಸಂದರ್ಭಕ್ಕೆ ಯಾವುದೋ ಸಂದರ್ಭದಲ್ಲಿ ಅವ್ರ ಮನೆಗೆ ಹೋಗ್ಬೇಕಾಗಿ ಬಂತು ನಮ್ಮ ಮನೆ ಹತ್ರ ಬಸವೇಶ್ವರ ನಗರಲ್ಲಿ ಮನೆ ಹೋಗಿ ಮೀಟ್ ಮಾಡಿದೆ ಅವಾಗ ಹೇಳಿದೆ ಮಾಮ ಈ ಥರ ಒಂದು ಆಯಿತು ನಿಮ್ಗೆ ಗೊತ್ತಿಲ್ಲ ಹೇಳ್ತೀನಿ ಇವಾಗ ಹೇಳಬೇಕು ಅಂತ ಅನಿಸ್ತಾ ಇದೆ ಏನಪ್ಪ ಅಂದರು ಹೇಳಿದೆ ಈ ಥರ ಹಗಲು ರಾತ್ರಿ ಕೆಲಸ ಮಾಡಿ ಈ ಥರ ಫಿನಿಶ್ ಮಾಡಿದೆ ಆವಾಗ ಶಿವಚಂದ್ರನ್ ಬರಲಿಲ್ಲ ನಿಮ್ಗೆ ಗೊತ್ತಲ್ಲ ನ್ಯಾಪ ಇದೆಯಲ್ಲ ಅದೇ ಟೈಮಲ್ಲಿ ನಾನು ಫಸ್ಟ್ ಸೀರಿಯಲ್ ಶೂಟಿಂಗ್ ನಡೀತಾ ಇತ್ತು ಆ ಕಾರಣಕ್ಕೆ ನನಗೆ ಡೇ ಟೈಮಲ್ಲಿ ಕೆಲಸ ಮಾಡೋಕೆ ಆಗಲಿಲ್ಲ ಇದೇ ನನಗೆ ಹೆಲ್ಪ್ ಮಾಡಿದ್ರು ಅಂದೆ ಹೌದಾ ಹೌ ನೈಸ್ ಒಳ್ಳೇದಾಯ್ತು ನೀನು ಆವಾಗ ಹೇಳಿಲ್ಲ ಅಂದರೆ ನೀನು ಚೆನ್ನಾಗಿ ಬಯಸ್ಕೊಂಡಿದ್ದೀನಿ ಅಂತಾರೆ ಅಂದರು ಸೊ ಪ್ರಾಣ ಸ್ನೇಹಿತ ಪಿಕ್ಚರ್ ರೆಡಿ ಆಯಿತು ಡಬ್ಬಿಂಗ್ ಎಲ್ಲ ಆರ್ಟಿಸ್ಟು ಮಾಡಿದ್ರು ಶಂಕರ್ ನಾಗ್ ಸರ್ ಅಷ್ಟೊತ್ತಿಗೆ ತೀರ್ಕೊಂಡ್ರು ಆ್ಯಂಡ್ ಅದಕ್ಕೆ ಆ ಕಾರಣಕ್ಕೆ ಆ ಪಿಕ್ಚರ್ ಡಿಲೇ ಆಯಿತು ಆ್ಯಂಡ್ ಸುದರ್ಶನ್ ಅಂತ ಡಬ್ಬಿಂಗ್ ಆರ್ಟಿಸ್ಟ್ ಒಬ್ಬರು ಅವರು ಶಂಕರ್ ನಾಗ್ ಪಿಕ್ಚರ್ ವಾಯ್ಸ್ ಕೊಟ್ಟರು ರಿಲೀಸ್ ಆಗೋ ಮುಂಚೆ ಪ್ರಾಣ ಸ್ನೇಹಿತ ರಿಲೀಸ್ ಆಗೋಕ್ಕೆ ಮುಂಚೆ ಭಾರತ ಸರ್ ನೆಕ್ಸ್ಟ್ ಫಿಲ್ಮ್ ಶುರು ಆಗುತ್ತೆ ಮತ್ತೆ ಹಾಡಿದ್ದು ಕೂಗಿದೆ ವಿಷ್ಣು ಸರ್ ದಾದಾದು ತುಂಬ ದೊಡ್ಡ ಬಜೆಟ್ ಫಿಲ್ಮು ಸೊ ಟೆಕ್ನಿಕಲಿ ಪ್ರಾಣ ಸ್ನೇಹಿತ ಫಸ್ಟ್ ಫಿಲ್ಮ್ ಎಡಿಟ್ ಮಾಡಿದ್ದು ಬಟ್ ರಿಲೀಸ್ ಆಗಿದ್ದು ಮತ್ತೆ ಹಾಡಿದ್ದು ಕೂಗಿಲ್ಲ ಓಕೆ ಸೊ ಆ ಥರ ದಾಖಲಾತಿ ಇಬ್ಬರು ಲೆಜೆಂಡ್ಗಳು ಶಂಕರ್ ನಾಗ್ ಲೆಜೆಂಡ್ ಶಂಕರ್ ನಾಗ್ ಅವ್ರ ಜೊತೆ ನಾನು ಆ್ಯಕ್ಚುಲಿ ಮಾಲ್ಗುಡಿ ಡೇಸ್ ಕೆಲಸ ಮಾಡಬೇಕಾಯಿತು ಓಕೆ ಅದು ಯಾವುದೋ ಒಂದು ಎಪಿಸೋಡ್ಗೆ ಅನಂತ್ ನಾಗ್ ಸರ್ ಯಂಗ್ ಏಜ್ ರೋಲು ನನ್ನ ಕೈಲಿ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ರಂತೆ ಸಂಕೇತ್ ಕಾಶಿ ರಮೇಶ್ ಭಟ್ ಅವರೆಲ್ಲ ಹೇಳಿದ್ರು ನಾನು ನನಗೆ ಸಜೆಸ್ಟ್ ಮಾಡಿದ್ರಂತೆ ಓಕೆ ಆಗಿತ್ತಂತೆ ಶೂಟಿಂಗ್ ಹೋಗೋಕ್ಕೆ ಮುಂಚೆ ಅವ್ರಿಗೆ ಆಕ್ಸಿಡೆಂಟ್ ಆಗಿ ಅವ್ರು ತೀರ್ಕೊಂಡ್ರು ಸೊ ಐ ಕುಡ್ ನಾಟ್ ವರ್ಕ್ ವಿತ್ ಹಿಮ್ ಬಟ್ ಅನಂತ್ ನಾಗ್ ಸರ್ ಜೊತೆ ಮನೆ ಮಂತ್ರ ಆ್ಯಕ್ಟ್ ಮಾಡಿದೆ ನಾನು ಇದ್ರ ಮಧ್ಯದಲ್ಲಿ ನೀವು ಎಡಿಟ್ ಮಾಡಬೇಕಾದ್ರೆ ಮನೆ ಮಂತ್ರ ರಿಲೀಸ್ ಆಗಿತ್ತ ಸರ್ ಪಿಕ್ಚರು ಆಗಿರಲಿಲ್ಲ ಆಗಿತ್ತು ಈ ಆರ್ಟಿಸ್ಟ್ ಆಗಿ ಹೇಗಿದೆ ಅದರ ಒದ್ದಾಟಗಳು ಅದರಲ್ಲಿ ಒಂದು ಇನ್ಸಿಡೆಂಟ್ ಏನಂದರೆ ನಾನು ಇನ್ನು ಗಾಡಿ ತಗೊಂಡಿರಲಿಲ್ಲ ಅನುಕೂಲ ಇರಲಿಲ್ಲ ಯಾಕಂದ್ರೆ ನಾನು ಇಲ್ಲೂ ನನ್ನ ಖರ್ಚುಗಳನ್ನು ನೋಡ್ಕೋಬೇಕು ಅಮ್ಮ ಮನೆ ಕಳಿಸ್ಬೇಕು ಹೀಗಿದ್ದಾಗ ನಾನು ಗಾಡಿ ತಗೊಳಕ್ಕೆ ಬಸ್ಸಲ್ಲಿ ಓಡಾಡ್ತಿದ್ದೆ ನಾನು ಒಂದು ಕ್ಯಾಪ್ ಹಾಕ್ಕೊಂಡು ಯಾವಾಗ ತಲೆ ಬೆಳೆಸ್ಕೊಂಡು ಅಂದ್ರೆ ಏನು ದೊಡ್ಡ ಆರ್ಟಿಸ್ಟ್ ಏನಲ್ಲ ಗ್ರೇಟ್ ಆರ್ಟಿಸ್ಟ್ ಅಲ್ಲ ಬಟ್ ಏನಂದ್ರೆ ನಮ್ಮ ಜನ ಎಲ್ಲೇ ಹೋದ್ರು ಗುರ್ತು ಹಿಡಿಯೋರು ಸರ್ ಅವಾಗ ಸೋಷಿಯಲ್ ಮೀಡಿಯಾ ಇರಲಿಲ್ಲ ಇರಲಿಲ್ಲ ಏನಿರಲಿಲ್ಲ ಬರೀ ಸಿನಿಮಾ ಟಿವಿ ಎರಡೇ ಟಿವಿನೂ ತುಂಬ ಕಡಿಮೆನೇ ಆಗಲ್ಲ ಸೊ ಯಾರು ನನ್ನ ಗುರ್ತು ಹಿಡಿದ್ಬಿಟ್ಟಿದ್ದಾರೆ ನಾನು ಯೂಶಲಿ ಏನು ಮಾಡ್ತಿದ್ದೆ ಅಂದರೆ ಡ್ರೈವರ್ ಹಿಂದ್ಗಡೆ ಹೋಗಿ ನಿಂತ್ಕೊಂಡ್ಬಿಡ್ತಿದ್ದೆ ಸೊ ನನ್ನ ಮುಂದೆ ಯಾರು ಇರೋಕ್ಕಾಗಲ್ಲ ಬ್ಯಾಕ್ ನೋಡೋಕ್ಕಾಗಲ್ಲ ಯಾರು ನನ್ನ ನೋಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಹಂಗೆ ನಿಂತಿದ್ದೆ ಆದ್ರೆ ಹುಡುಗಿರೆಲ್ಲ ಬರೋಲ್ಲ ಅವರು ಹೌದು ಸರ್ ಭಯಂಕರ ಫೀಮೇಲ್ ಫ್ಯಾನ್ ಇದ್ರು ಅಂತ ಕಾಣುತ್ತೆ ನಿಮಗೆ ಗೊತ್ತಿಲ್ಲ ನನಗೆ ನಾನು ಅಲ್ಲಿ ತಿನ್ನಲ್ಲ ಸರ್ ಚೆನ್ನೈಯಲ್ಲಿ ಸರ್ ಆಮೇಲೆ ಸಿಕ್ಕರೆ ನಿಮಗೆ ರೆಸಿಪ್ರೋಗೇಟ್ ಮಾಡಿರಲ್ಲ ಸರ್ ಅವರು ಯಾರೋ ಒಬ್ರು ನನಗೆ ಗುರ್ತಿದ್ಬಿಟ್ಟು ನೋಡು ಸಿನಿಮಾನ ಲಾಕ್ ಮಾಡಿದ್ರು ಗಾಡಿ ತಗೋಕ್ಕೆ ಯೋಗ್ಯತೆ ಇಲ್ಲ ಬಸ್ಸಲ್ಲಿ ಹೋಗ್ತಿದ್ದೆ ನೋಡು ಅಂದ್ರೆ ಅಂದ್ರೆ ಅವ್ರು ಹಿಯಾಲಿಸಲಿಲ್ಲ ಲೋಕಾರೂಢಿ ಇಲ್ಲ ಲೋಕಾರೂಢಿ ಅಂತ ಮಾತಾಡ್ತಿದ್ರು ಅವರು ಅಂದ್ರೆ ಅವ್ರ ಉದ್ದೇಶ ಏನಂದ್ರೆ ನಾನು ತಿರುಗಿ ಅದಕ್ಕೆ ರೆಸ್ಪಾಂಡ್ ಮಾಡಿ ಮಾತಾಡಲಿ ಅನ್ನೋ ಕಾರಣ ನಾನು ಅದು ಗೊತ್ತಿದ್ದು ನಾನು ಮಾತಾಡ್ತಿರ್ಲಿಲ್ಲ ನಾನು ಹಂಗೆ ತಲೆ ಬೆಳೆಸ್ಕೊಂಡು ನಿಂತಿರ್ತಿದ್ದೆ ನನ್ನ ಸ್ಟಾಪ್ ಬಂದ ತಕ್ಷಣ ಇವ್ರು ಹೋಗ್ತಿದ್ದೆ ಸೊ ಮತ್ತೆ ಹಡಿದ ಕೂಡಲು ರಿಲೀಸ್ ಆಯಿತು ತುಂಬ ಒಳ್ಳೆ ಹೆಸರು ಮಾಡ್ತು ವಿಷ್ಣು ಸರ್ ನಿಮ್ಮ ಕೆಲಸ ನೋಡಿ ಏನಂತಿದ್ರು ಸರ್ ಜಿಮ್ಮಿ ಗಲ್ಲು 1981 ಆವಾಗ ಅವ್ರ ಮಗಳು ಕೀರ್ತಿ ಈಗಲೂ ನನ್ನ ಫ್ರೆಂಡು ನನ್ನ ಟಚ್ಚಲ್ಲಿದ್ದಾರೆ ಭಾರತಿ ಮ್ಯಾಮು ಟಚ್ಚಲ್ಲಿದ್ದಾರೆ ಪ್ರತಿ ಸತಿ ಅವರು ಮನೆಯಲ್ಲಿ ಏನೇ ಹೋಮ ಏನೇ ಪೂಜೆ ಇದ್ದರೂ ನನಗೆ ಕರೀತಾರೆ ಇನ್ಫ್ಯಾಕ್ಟ್ ಅವರ 25th ವೆಡ್ಡಿಂಗ್ ಆ್ಯನಿವರ್ಸರಿ 40 ಜನನ ಕರ್ಕೊಂಡೋದ್ರು ತಿರುಪತಿಗೆ ವಿಷ್ಣು ಸರ್ ಸ್ವಂತ ಖರ್ಚಲ್ಲಿ 4 TT ಮಾಡ್ಕೊಂಡು ಕರ್ಕೊಂಡೋದ್ರು ಅದರಲ್ಲಿ ನಾನು ಒಬ್ಬ ಅದೃಷ್ಟ ಅಂತ ಅಲ್ಲಿ ನೋಡೋಕ್ಕಾಗದಿರೋಂಥ ಸೇವೆಗಳೆಲ್ಲ ನೋಡಾಯ್ತು ನಾನು ಅವ್ರ ಕೃಪೆಯಿಂದ ಆಮೇಲೆ ಎಲ್ರಿಗೂ ಹೋಗ್ಬೇಕಾದ್ರೆ ಒಂದು ಬೆಳ್ಳಿ ಚೆಂಡು ಕೊಟ್ಟರು ಸಣ್ಣದಾಗಿ
ಜ್ಞಾಪಕಾರ್ಥವಾಗಿರಲಿ ಅಂತ ಅದನ್ನ ಈಗಲೂ ನಮ್ಮ ಮನೆಯಲ್ಲಿ ದೇವರಿಗೆ ನೈವೇದ್ಯ ಇಡಬೇಕಾದ್ರೆ ಅದರಲ್ಲಿ ಇಡೋದು ದಿನ ನೆನಪಿಸ್ಕೊತೀನಿ ನಾನು ಸೊ 81 ಅಲ್ಲಿ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಬೇಕಾದ್ರೆ ವೇರ್ ಹೌಸ್ ಅಂತ ಒಂದು ಕಂಪನಿ ಹೌದು ಬಟ್ಟೆಗಳ ಅಂಗಡಿ ಹಾ ಅದರಲ್ಲಿ ಜೀನ್ಸ್ ಅದರಲ್ಲಿ ಶರ್ಟ್ ಆಮೇಲೆ ಕೌಬಾಯ್ ತರ ಕಟ್ ಜಾಕೆಟ್ ಬರೋದು ಬಟ್ಟೆನಲ್ಲೇ ನಾನು ಯಾಕೆ ಅದನ್ನ ತಗೊಳ್ತಿದ್ದೆ ಅಂದ್ರೆ ಅದಕ್ಕೆ ನಾಲ್ಕು ಪಾಕೆಟ್ ಇರೋದು ಇಲ್ಲಿ ಚಾಕ್ ಪೀಸ್ ಸ್ಪಾಂಜ್ ಇಲ್ಲಿ ಪೆನ್ ಇಲ್ಲಿ ವಿಸಿಲ್ ಇಲ್ಲಿ ಏನೇ ಇನ್ನು ಮತ್ತೇನೋ ಎಲ್ಲ ಇಟ್ಕೊಳಕ್ ಜಾಗ ಬೇಕಲ್ಲ ಅಂಡ್ ತಕ್ಷಣ ಸಿಗಬೇಕು ಒಂದ್ ಕೈಲಿ ಬ್ಯಾಗ್ ಒಂದ್ ಕೈಲಿ ಒಂದ್ ಹೆಗಲ್ ಬ್ಯಾಗ್ ಒಂದ್ ಕೈಲಿ ಕ್ಲಾಪ್ ಇದು ನನ್ನ ಅವತಾರ ಬಟ್ ನನಗೆ ಆ ಟೈಮಲ್ಲಿ ನ್ಯಾಚುರಲ್ ಆಗಿ ನಾನು ಚೆನ್ನಾಗಿ ಕಾಣಬೇಕು ಅಂತ ಯಾವತ್ತೂ ಮಾಡಿಲ್ಲ ಯಾಕಂದ್ರೆ ಆಕ್ಟ್ ಮಾಡಬೇಕು ಇನ್ನೊಬ್ಬರಿಗೆ ಇಂಪ್ರೆಸ್ ಮಾಡಬೇಕು ಅನ್ನೋ ಪರಿಜ್ಞಾನವೇ ಇರಲಿಲ್ಲ ಕಾನ್ಸೆಪ್ಟ್ ಇರಲಿಲ್ಲ ಸೊ ನನಗೆ ಈ ಆಂಕಲ್ ಒಂದು ಶೂಸ್ ಅಂಡ್ ಕೌಬಾಯ್ ಕ್ಯಾಪ್ ಸ್ಟೆಟ್ಸನ್ ಕ್ಯಾಪ್ ಅಂತಾರೆ ಅದಕ್ಕೆ ಅದನ್ನ ಹಾಕೊಳ್ಳೋ ಅಭ್ಯಾಸ ಯಾಕಂದ್ರೆ ಔಟ್ಡೋರ್ ಶೂಟಿಂಗ್ ಕ್ಯಾಪ್ ಬೇಕು ನನಗೆ ಪನಾಮ ಕ್ಯಾಪ್ ಕ್ರಿಕೆಟರ್ಸ್ ಹಾಕೊಳ್ಳೋ ಪನಾಮ ಕ್ಯಾಪ್ ಇಷ್ಟ ಆಗ್ತಿರ್ಲಿಲ್ಲ ಅದು ಒಂದೇ ಅದನ್ನ ಹಾಕೊಂಡ್ರು ಅದನ್ನ ಹಿಂಗೆ ತಿನ್ಸ್ಕೊತಿದ್ದೆ ಆ ಸ್ಟೈಲ್ಗೆ ಆ ಸ್ಟೈಲ್ಗೆ ಕೌಬಾಯ್ ಸ್ಟೈಲ್ ಸೊ ಆ ಥರ ನನ್ನ ಗೆಟಪ್ ಇರ್ತಿತ್ತು ಆ್ಯಂಡ್ ಯಾದವ್ ಜಿ ಮಗ ಅಂತ ದಾದಾ ಗೊತ್ತಾದ ತಕ್ಷಣ ನಾನು ಒಂದಿನ ಕರೆದು ಹೇಳಿದ್ರು ಯಾಕೆ ನೀನು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ತೀಯಾ ನೀನು ಆರ್ಟಿಸ್ಟ್ ಆಗಬೇಕು ಅಂತ ಫಸ್ಟ್ ಹೇಳಿದ್ದೆ ಅವರೇ ನೆಕ್ಸ್ಟ್ ನೆಕ್ಸ್ಟ್ ಹೇಳಿದ್ದು ನನಗೆ ಜೆ ಜಗದೀಶ್ ಏ ವೈರ್ ಯು ಆಕ್ಟಿಂಗ್ ಅಸಿಸ್ಟೆಂಟ್ ಡೈರೆಕ್ಟರ್ ವೈರ್ ಅಸಿಸ್ಟೆಂಟ್ ಯು ಬಿಕಮ್ ಆನ್ ಆಕ್ಟರ್ ಮ್ಯಾನ್ ಅಂದ್ರು ವಿಷ್ಣು ಸರ್ ಆಲ್ವೇಸ್ ವಾಸ್ ವೆರಿ ವೆರಿ ಪಾಸಿಟಿವ್ ಆ್ಯಂಡ್ ತುಂಬ ಎನ್ಕರೇಜ್ ಮಾಡ್ತಾ ಇದ್ರು ವಾಟ್ ಅ ಜೆಮ್ ಆಫ್ ಅ ಪರ್ಸನ್ ತುಂಬ ಜನ ಅವ್ರನ್ನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾರೆ ತುಂಬ ಜನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾರೆ ಅಫ್ಕೋರ್ಸ್ ಯು ವಾಸ್ ಅ ಲಿಟಲ್ ಮೂಡಿ ಆ್ಯಂಡ್ ಅವ್ರಿಗೆ ಯಾರಾದರೂ ಒಬ್ರು ಇಷ್ಟ ಇಲ್ಲ ಅಂತಂದರೆ ಹತ್ತಿರ ಸೇರಿಸೋದೇ ಇಲ್ಲ ಇಷ್ಟ ಆದರೆ ಬಿಟ್ಟಿರೋದೇ ಇಲ್ಲ ಬಿಟ್ಟಿರೋದೇ ಇಲ್ಲ ಅವ್ರ ಜೊತೆನೇ ಇರಬೇಕು ಎಲ್ಲಿ ಹೋಗ್ತೀಯಾ ಯಾಕೆ ಹೋಗ್ತೀಯಾ ಏನು ಮಾಡ್ತೀವಿ ಹೋಗಿ ಇರೋ ಇರು ಅಂತ ಸುಮ್ಮನೆ ಕೂರಿಸ್ಕೊಳ್ಳೋ ಅವ್ರ ಜೊತೇಲಿ ಅದು ಇದು ಮಾತಾಡ್ಸ್ಕೊಂಡು ಹಿ ವಾಂಟ್ಸ್ ಪೀಪಲ್ ಟು ಸ್ಪೆಂಡ್ ಟೈಮ್ ವಿತ್ ಹಿಮ್ ಆ್ಯಂಡ್ ಯಂಗ್ಸ್ಟರ್ಸ್ ಅಂದರೆ ಅವ್ರಿಗೆ ತುಂಬ ಇಷ್ಟ ಐ ಡೋಂಟ್ ನೋ ನಾಗಣ್ಣ ಗೊತ್ತಲ್ಲ ಡೈರೆಕ್ಟರ್ ಯಾ ಅಫ್ ಕೋರ್ಸ್ ಹಿ ವಾಸ್ ಆಲ್ಸೋ ನ ಅಸೋಸಿಯೇಟ್ ನನ್ನ ಜೊತೆ ಕೆಲಸ ಮಾಡಿದವರು ಎಲ್ಲ ಪಿಕ್ಚರ್ಸ್ ರವಿಸಾ ಪಿಕ್ಚರ್ಸಲ್ಲಿ ಕೆಲಸ ಮಾಡಿದವರು ನಾಗಣ್ಣ ಕ್ಲಾಪ್ ಕೊಡಕ್ಕೆ ಹೋದ್ರೆ ಹಿಂಗೆ ಹಿಂಗೆ ಹೊಡೆಯೋರು ವಿಷ್ಣು ಸರ್ ದದ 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 ಅಣ್ಣ ಬೇಡ ಅಂತ ನಾನು ಕ್ಲಾಪ್ ಕೊಡಕ್ಕೆ ಹೋದಾಗ ಒಂದ್ಸತಿ ಹೊಡೆದ್ರು ನನಗೆ ನಾನು ಕಂಟ್ರೋಲ್ ಮಾಡಿಕೊಂಡೆ ಏನು ಹೇಳಿಲ್ಲ ಒಂದು ಎರಡು ಸತಿ ಹೊಡೆದ್ರು ಏನು ಆಗಲ್ವೇನು ನನಗೆ ಅದ್ರ ಏನಲ್ಲ ಏನು ಏನಾಗಲ್ಲ ದದ ನನಗೆ ಗೊತ್ತು ನೀವು ಜೋರಾಗಿ ಹೊಡೆಯಲ್ಲ ಅಂತ ಅಂತ ಹೇಳಿ ಮರೆಸ್ಬಿಟ್ಟೆ ಆವಾಗಲೇ ಅವ್ರು ನನ್ನ ಹೊಡೆಯೋದು ಬಿಟ್ಬಿಟ್ರು ಅಂದರೆ ಆ ಥರ ಚೇಷ್ಟೆ ಮಾಡೋದು ಬಿಟ್ಬಿಟ್ರು ಮತ್ತೆ ಹೊತ್ಕೋಗಲು ಆದಮೇಲೆ ಒಂದು ಕಡೆ ಆ್ಯಕ್ಟಿಂಗು ಟೆಲಿವಿಷನ್ ಆ್ಯಕ್ಟಿಂಗು ಫಿಲಮ್ ಆ್ಯಕ್ಟಿಂಗು ಭಾರ್ಗವ ಅವ್ರ ಪಿಕ್ಚರ್ ಒಂದು 20 ಪಿಕ್ಚರ್ ಎಡಿಟ್ ಮಾಡಿದ್ದೀನಿ ಅವ್ರೊಂದು 10 ಪಿಕ್ಚರ್ ಆ್ಯಕ್ಟ್ ಮಾಡಿದ್ದೀನಿ ಕೇಶವ ಸ್ವಾಮಿ ಅವ್ರ ಜೊತೆ ಒಂದು 10 ಪಿಕ್ಚರ್ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿದ್ದೀನಿ ಸೈಡ್ ಬೈ ಸೈಡ್ ಸೀರಿಯಲ್ಸ್ ಶುರು ಆಯಿತು 91 ಮನೆ ಇದು ಮತ್ತೆ ಹಡಿತಕ್ಕೋಗಲೇ ಇಂಡಿಪೆಂಡೆಂಟ್ ಎಡಿಟರ್ ಆಗಿ ಸ್ಕ್ರೀನಲ್ಲಿ ಬಂದಾಗ ಬಂತು 92 ನಿಮ್ಮ ಕಂಪನಿ ಅಂತ ಒಂದು ಸೀರಿಯಲ್ ಭಾರತಿ ಮೇಡಮ್ ಮೊನ್ನೆ ಶ್ರೀರಕ್ಷಾ ಅವರ ಬಗ್ಗೆ ಹೇಳ್ತಾ ಇದ್ರು ಅವರೇ ನನ್ನ ಪ್ಯಾರ ಅದರಲ್ಲಿ ಭಾರತಿ ಮೇಡಮ್ ಕಂಪನಿ ಓನರ್ ಅದರಲ್ಲಿ ನಾನು ಕೆಲಸ ಮಾಡ್ತಿರ್ತೀನಿ ತುಂಬ ಇಂಟ್ರೆಸ್ಟಿಂಗ್ ಸೀರಿಯಲ್ 13 ಆವಾಗಲೇ 13 ಅಷ್ಟೇ ಇರ್ತಿತ್ತು ಶ್ರೀರಕ್ಷಾ ಅವರು ನನ್ನ ಪ್ಯಾರ ಆಗಿದ್ದರು ಆ ಸೀರಿಯಲ್ಗೆ ನನಗೆ ಆರ್ಯಭಟ್ಟ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಬಂತು ಆ ಅವಾರ್ಡ್ ಬರೋ ತನಕ ನನಗೆ ಈ ಥರದ ಒಂದು ಸಮಸ್ಯೆ ಇದೆ ಇದು ಅವಾರ್ಡ್ ಕೊಡ್ತಾ ಇದೆ ಅನ್ನೋದು ಗೊತ್ತಿರಲಿಲ್ಲ ಸೊ ದಟ್ ಈಸ್ ದ ಫಸ್ಟ್ ಟೈಮ್ ಐ ಗಾಟ್ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಫಾರ್ ನಿಮ್ಮ ಕಂಪನಿ ಈಗಲೂ ತುಂಬ ಜನ ನೆನೆಸ್ಕೋತಾರೆ ಜ್ಞಾಪಿಸ್ಕೋತಾರೆ ಅದನ್ನು ಕೇಳ್ತಾರೆ ಈ ಸೀರಿಯಲ್ ನೀವು ಆ್ಯಕ್ಟ್ ಮಾಡಿದಿರಲ್ವಾ ಅಂತ ದಟ್ ಇಸ್ ದ ಫಸ್ಟ್ ಟೈಮ್ ಐ ಆ್ಯಕ್ಟ್ ವಿತ್ ಭಾರತಿ ಮೇಡಮ್ ಭಾರತಿ ಅಮ್ಮ ಅದಾದ ನಂತರ ಮತ್ತೆ ಆ್ಯಕ್ಟ್ ಮಾಡಿದ್ದು ಅವ್ರ ಮಗನಾಗಿ ಜನನಿ ಸೀರಿಯಲ್ ಅಲ್ಲಿ ಜನನಿ ಸೀರಿಯಲ್ ಸೊ ಭಾರತೀಯ ಮಂತ್ರಾಲಯ ಮನೆಯ ಮಂತ್ರಾಲಯ ಒಂದು ರಾಪು ಇತ್ತು ನಿಮ್ಗೆ ಆಲ್ರೆಡಿ ಮನೆಯ ಮಂತ್ರಾಲಯದಲ್ಲಿ ಐ ಮೀನ್ ನ್ಯೂ ಕಮರ್ ಅವರು ದೊಡ್ಡ ಆ್ಯಕ್ಟ್ರೆಸ್ ಲೆಜೆಂಡ್ಗಳು ಆ್ಯಂಡ್ ವಿಷ್ಣು ಸರ್ ಮಿಸ್ಸಸ್ ಅವ್ರ ಸ್ಟೇಜರು ಒಂದು ಬೇರೆ ಥರ ಇರ್ತಿತ್ತು ಅವ್ರ ಜೊತೆ ಹಿಂಗೆ ಸರಳವಾಗಿ ಮಾತಾಡೋಕ್ಕಾಗಲ್ಲ ಕೂತ್ಕೊಂಡು ಸೊ ನಾನು ನನ್ನ ಲಿಮಿಟ್ಸಲ್ಲಿ ನನ್ನ ಕೆಲಸ ಎಷ್ಟಿತ್ತು ಅಷ್ಟೇ ಮಾಡಿಕೊಂಡು ನಾನು ಶಾರ್ಟ್ ಮುಗಿದ ತಕ್ಷಣ ಹೋಗಿ ನನ್ನ ಡೈಲಾಗ್ ನೋಡ್ಕೊಳ್ಳೋದು ಅವರು ದೇರ್ ಆಲ್ ಪಂಟರ್ಸ್ ಆ್ಯಕ್ಟಿಂಗಲ್ಲಿ ಹಂಗೆ ಇರ್ತಿದ್ದೆ ಬಟ್ ನಿಮ್ಮ ಕಂಪ್ನಿ ಅಂತ ಬಂದಾಗ ವಿ ಸ್ಪೆಂಡ್ ಮೋರ್ ಟೈಮ್ ಟುಗೆದರ್ ಮತ್ತು ನಿಮ್ಮ ಅಷ್ಟೊಂದು ಒಂದು ಸಣ್ಣ ಎಕ್ಸ್ಪೀರಿಯನ್ಸ್ಗಳಾಗಿತ್ತು ಆಗಿರುತ್ತೆ ಆ್ಯಂಡ್ ಅವರು ಈ ಫಾರ್ಮ್ಯಾಟ್ಗೆ ಹೊಂದ್ಕೊಂಡ್ಬಿಟ್ಟಿರ್ತಾರೆ
ಆ್ಯಂಡ್ ಶೀಸ್ ಅ ವಂಡರ್ಫುಲ್ ಪರ್ಸನ್. ಅವ್ರು ಯಾವತ್ತೂ ನಾನು ಸೂಪರ್ ಸ್ಟಾರ್ ಅಂತ ಅನ್ಕೊಂಡೇ ಇರಲಿಲ್ಲ, ಅನ್ಕೊಂಡೇ ಇಲ್ಲ. ನಮ್ಮ ಜೊತೆಲೆ ವರ್ಕ್ ಮಾಡಿದಾಗ ಆ ಥರ ಬಿಹೇವಿಯ ಮಾಡಿಲ್ಲ. ಆಮೇಲೆ ಒನ್ ಥಿಂಗ್ ಐ ನೋಟಿಸ್ ಇನ್ ಹರ್, ಏನು ಟೈಮ್ ಮ್ಯಾನೇಜ್ಮೆಂಟು ಜನನಿ ಅಂತ ಒಂದು ಸೀರಿಯಲ್, ಅಫ್ಕೋರ್ಸ್ ತುಂಬ ಜಂಪ್ ಮಾಡ್ತಾ ಇದ್ದೀನಿ, ವಾಪಸ್ ಬರ್ತೀನಿ. ಜನನಿ ಸೀರಿಯಲ್ ಅಂಜಿ ಗೋಪಾಲ್ ಅವ್ರದ್ದು, ಆರ್ ಎನ್ಜಿ ಗೋಪಾಲ್ ಅವರು ಆ ಸೀರಿಯಲಲ್ಲಿ ತಾಯ್ ಪಾತ್ರ ಮಾಡಿದ್ರು. ಬೇರೆಯವರು ನಾವೆಲ್ಲ ಒಂದು ಶರ್ಟ್ ಚೇಂಜ್ ಮಾಡೋಕ್ಕೂ ಒಂದು ಪ್ಯಾಂಟ್ ಚೇಂಜ್ ಮಾಡೋಕ್ಕೂ 5 ಮಿನಿಟ್ಸ್ ಆದರೆ, ಅವ್ರು 2 ಮಿನಿಟ್ಸಲ್ಲಿ ಕಾಟನ್ ಸೀರೆ ಉಟ್ಕೊಂಡು ವಿತ್ ಪ್ಲೀಟ್ಸ್ ಕರೆಕ್ಟಾಗಿ ರೆಡಿಯಾಗಿ ಶೀಸ್ ಟು ಕಮಿಂಗ್ ರೆಡಿ ಸರ್, ನೆವರ್ ಯೂಸ್ ಟು ವೇಸ್ಟ್ ಟೈಮ್. ಶಿ ವಾಸ್ ಸಚ್ ಅ ವಂಡರ್ಫುಲ್ ಪರ್ಸನ್ ಆನ್ ದ ಸೆಟ್ಸ್, ಟೋಟಲಿ ಪ್ರೊಡ್ಯೂಸರ್ಸ್ ಆ್ಯಂಡ್ ಡೈರೆಕ್ಟರ್ಸ್ ಆರ್ಟಿಸ್ಟ್. ಅದನ್ನೆಲ್ಲ ನಾವು ಕಲಿಬೇಕು. ಅಂಥವರಿಂದ ನಾವು ಅವ್ರ ಜೊತೆ ನಾವು ಕೆಲಸ ಮಾಡಿದ್ರಿಂದ ನಾವು ಕಲಿತಾ ಇದ್ದೀವಿ. ಕರೆಕ್ಟ್. ಒಬ್ಬರು ತುಂಬ ದೊಡ್ಡ ನಟರು, ನಾನು ಹೇಳಲ್ಲ ಹೆಸರು, ಈಸ್ ಅ ವಂಡರ್ಫುಲ್ ಪರ್ಸನ್, ಅದರ್ವೈಸ್ ಅ ವಂಡರ್ಫುಲ್ ಹ್ಯೂಮನ್ ಬೀಯಿಂಗ್. ಅವರು ಶಾರ್ಟ್ ಕಲಿಯೋಕ್ಕಾದ್ರೆ ಏ ಬರ್ತೀನಿರಾ ಅನ್ನೋರು. ಓಕೆ, ಸೊ ನಾವು ಅಸ್ಟೆಂಟ್ ಡೈರೆಕ್ಟರ್ ಆಗಿ ಆರ್ಟಿಸ್ಟ್ಗೋಸ್ಕರ ಕಾದು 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 ಸರ್ ಬನ್ನಿ ಸರ್ ಬನ್ನಿ ಸರ್ ಅಂತ ಕರೆದು ಕರೆದು ನಮಗೆ ಆ ಫೀಲಿಂಗ್ ಏನಂತ ಗೊತ್ತಿದೆ. ಹಾಗಾಗಿ ನಾವು ಯಾವತ್ತೂ ನಾನು ಯಾರನ್ನೂ ವೇಟ್ ಮಾಡಿಸಲ್ಲ ಸೆಟ್ಟಲ್ಲಿ, ಯಾರನ್ನೂ ವೇಟ್ ಮಾಡಿಸಲ್ಲ. ಹೆಮ್ಮೆಂದು ಹೇಳ್ಕೊತೀನಿ, ನಮ್ಮ ಮನೆ ಮುಂದೆ ಗಾಡಿ ಬಂದರೆ ನಾನು ಡ್ರೈವರ್ ವೇಟ್ ಮಾಡಬೇಕು ಹೊರತು ಡ್ರೈವರ್ ನಮಗೋಸ್ಕರ ವೇಟ್ ಮಾಡಿ ಚಾನ್ಸೇ ಇಲ್ಲ. ಇಂಡಸ್ಟ್ರಿ ಇದೆ, ಏ ಬೇಗ ಕರೆಕ್ಟಾಗಿ ಅವ್ರ ಟೈಮ್ ಮನೆಗೆ ಹೋಗಬೇಕು ಅಲ್ಲ ಅಂತ ಬೈತಾರೆ ಅವರು ಅಂತ ಹೇಳ್ತಾರೆ. ಸೊ ಇದನ್ನೆಲ್ಲ ಅಂತ ದೊಡ್ಡವ್ರ ಜೊತೆ ನಾವು ಕೆಲಸ ಮಾಡಿದ್ರಿಂದ ಕಲ್ತಿದ್ದು. ಸೊ ಐ ಹ್ಯಾವ್ ಲರ್ನ್ಡ್ ಹೌ ಟು ಬಿ ಪಂಕ್ಚುವಲ್, ಹೌ ಟು ಡೂ ಮೈ ಜಾಬ್, ಯಾವ್ದು ಏನು ಕೆಲಸಕ್ಕೆ ಬಂದಿದ್ದೀವಿ ನಾನು ಆ ಕೆಲಸ ಮಾಡಬೇಕು, ಅದಕ್ಕೆ ನಾವು ಯಾವತ್ತೂ ದ್ರೋಹ ಮಾಡಬಾರ್ದು. ಅದನ್ನೆಲ್ಲ ನಾವು ಅವರಿಂದ ಕಲ್ತಿದ್ದು. ಮೈನ್ ಸ್ಟ್ರೀಮ್ ಹೀರೋ ಕಡೆಗೆ ನೀವು ಕಾನ್ಸಂಟ್ರೇಟ್ ಮಾಡಲಿಲ್ವಾ ಅಥವಾ ಆಪರ್ಚುನಿಟಿಗಳು ಬರಲಿಲ್ವಾ? ನಮ್ಮ ಕರಿಯರ್ನ ಹೀಗೆ ಪುಷ್ ಮಾಡಬೇಕು, ಅವ್ರನ್ನ ಹೋಗಿ ಭೇಟಿ ಮಾಡಬೇಕು, ಸ್ಟಿಲ್ಸ್ ತಗೋಬೇಕು, ಇಂಟರ್ವ್ಯೂ ಮಾಡ್ಕೋಬೇಕು, ಮಾರ್ಕೆಟಿಂಗ್ ಮಾಡ್ಕೋಬೇಕು, ಇದೆಲ್ಲ ನನಗೆ ಗೊತ್ತಿರಲಿಲ್ಲ. ನನ್ನ ಕೆಲಸ ಮುಗಿತಾ ಐ ಆಮ್ ಕಟ್ ಅವೇ ಫ್ರಮ್ ಇಂಡಸ್ಟ್ರಿ. ನಾನು ಯಾವ ಅವಾರ್ಡ್ ಫಂಕ್ಷನ್ಗೆ ಹೋಗಲ್ಲ. ನಾನು ಹೇಳಿದ್ನಲ್ಲ ಇದೇ ಫಸ್ಟ್ ಇಂಟರ್ವ್ಯೂ.